Hello, good morning, my dear students. Today I am going to explain the 10 poem, second year 10 poem, Heaven If You Are Not On Earth. Heaven If You Are Not On Earth. In the last video, I explained that about the two poems. The first one is who has written the poem? Who and who? The first I explained about the who and who, and the second about the C. Nagana, who has translated this poem about him, I will explain. Okay? And in this video, I am going to explain you the poem. Before I could go with this poem, I have yesterday given the work for you, that reading activity. Most of the students really done that work and really sent me that homework, and I am really happy with that. Who are working, all of you, and I really I like those students, because they at least they have some seriousness about their work. Okay, most of the students, when they are not watching the videos, because of you people, we are just making the videos only 10 to 12 minutes, but still you are not watching. Means that we are not, what I say, I am not getting. Okay, so what I am saying, you people, that just because of you people we are teaching, and reply for that, do for that, it is not going to help for us. It is really helping for you people. So just follow the, whatever we say, just follow that. Okay? And yesterday I explained about the poets. Even I have given some information, some important points about the who and who. That I said, I told, if we start to speak about the who and who, we need a whole year, because that big achievement has done by who and who. Okay? When we take the name of who and who, we really feel that proud. Yavaga na who and who anta hesaru tagoltivalla adeno antara namage hemme anta anisutte. Yake hemme anta anisutte andre, he is not only expert in Kannada, even he is expert in English, but still he has that affection towards Kannada literature. Kannada andre avri ashtu ishta andre enadu sadhaneyana madidre kannadalle maadi anta helidantaha mahaan vyakti avaru. Adakke something when you read about his books, you will understand that. Even I made that cover page yesterday, in that video I made that on book cover page, Malagalalli Madhumagalu anta side cover hakibide. Why? Because you have to read that. You odbeku antare nan bekantare adana hakibide. We have poems, bahalashtu poems anna nan explain martini. You will read only for that, and you will write the exams. Not that only, that is not only the purpose of the studies. The purpose, the real purpose of the studies is that if you have to take them as your role model. You all know that if you are a person who is not going to be able to study, you are a person who is not going to be able to study. Who and who is not just a normal person, he is a really a greatest person than he will be. Tumba ishta agutte. Okay. In this poem, when I read this poem personally, what I felt that, I really felt that who and who always has a positive kind of attitude. Whatever he has that, he always enjoy that moment, he always enjoy those things. Just compare with us. ಅವ್ರನ್ನ ಜಸ್ಟ್ ನಮಗೆ ಕಂಪೇರ್ ಮಾಡ್ಕೊಳ್ಬೇಕು. ನಮ್ಮ ಹತ್ರ ಏನಾದರೂ ಇದ್ರೆ ನಾವು ಅದನ್ನು ಯಾವಾಗ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ಕೊಳ್ಳಲ್ಲ. ಅದಕ್ಕಿಂತ ಹೆಚ್ಚಿನದ್ದು ಬೇಕು, ಅದಕ್ಕಿಂತ ಚಲೋದ್ದು ಬೇಕು ಅಂತ ಈ ಥರದ ಒಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿರ್ತೀವಿ. ಬಟ್ ಯಾವಾಗಲೂ ಕುವೆಂಪು ಅವ್ರ ಲೈಫ್ ಅನ್ನ ತಗೊಂಡಾಗ ಅವ್ರ ಬಗ್ಗೆ ಓದಾಗ ನಿಮ್ಗೆ ಅನಿಸುತ್ತೆ, ಅವ್ರು ಯಾವಾಗ ಸರೌಂಡಿಂಗ್ ಏನೇ ಇದ್ರು ಅದನ್ನು ತುಂಬ ಎಂಜಾಯ್ಮೆಂಟ್ ಆಗ ತಗೊಳ್ತಾ ಇದ್ರು, ಮತ್ತೆ ಅದನ್ನು ತುಂಬ ಇಷ್ಟವನ್ನ ಪಡ್ತಾ ಇದ್ರು. ಈ ಪೋಯಮ್ನ ಓದಿದ ಕೂಡಲೇ ನನಗೆ ಅವ್ರ ಏನ್ ಮಾಡ್ತಾರೆ, ರಿಯಲ್ ಅವ್ರ ನೇಚರ್ ಯಾವ ಥರ ಇರುತ್ತೆ ಅಂತ ನನಗೆ ಪೂರ ಏನಮ್ಮ ಹೆಸರು ಗೊತ್ತಾಯ್ತು. ಹೇಗೆ ಅಂತಂದ್ರೆ, he start to explain the poem. Poem ಓದ್ತಾ ಹೋಗ್ಬೇಕಂದ್ರೆ ಹೇಳ್ತಾ ಹೋಗ್ತಾರೆ. ಏನಂತಂದ್ರೆ ಹೇಳ್ತಿರ್ತಾರೆ ಅವರು, ನಾವೇ ದೇವರು ಅಂತ ಹೇಳ್ತಾರೆ ಅವರು, ನಿಸರ್ಗವನ್ನು ಪೂಜಿಸಬೇಕು ಅಂತ ಹೇಳ್ತಾರೆ ಅವರು, ನಿಸರ್ಗದಲ್ಲಿ ಸ್ವರ್ಗ ನಿಸರ್ಗದಲ್ಲಿ ಇದೆ ಅಂತ ಹೇಳ್ತಾರೆ ಅವರು. ನಾವು ಯಾವಾಗಲೂ ಯಾವುದೇ ಬಗ್ಗೆ ವಿಚಾರ ಮಾಡ್ತಿರ್ತೀವಿ ಅಂತಂದ್ರೆ, ವೇಟ್ಸ್ ದ ಹ್ಯಾವನ್, ಹೌ ಶುಡ್ ಬಿ ದ ಹ್ಯಾವನ್, ವೆನ್ ಐ ವಿಸಿಟ್ ದೇರ್ ಆಫ್ಟರ್ ಡೆತ್, ವೆನ್ ಐ ಗೆಟ್ ಟು ಡೆತ್,
have it really, they are the crazy people, because to enter the heaven they want to die. They wish to die. ಎಷ್ಟು ಜನ ಏನ್ ಮಾಡ್ತಾರೆ, ಸ್ವರ್ಗಕ್ಕೆ ಎಂಟರ್ ಆಗ್ಬೇಕಾದ್ರೆ ಇವತ್ತು ಸಾವಿರ ಬಂದ್ರೆ ಇಷ್ಟಪಡುವಂತ ಜನ ಇದ್ದಾರೆ. ಕುವೆಂಪು ಇದ್ದಾಗಲೇ ಸ್ವರ್ಗವನ್ನು ತೋರಿಸಿದಂತಹ ಮಹಾನ್ ವ್ಯಕ್ತಿ ಅಂತ, ಇದ್ದಾಗಲೇ ಸೌಂದರ್ಯದ ಪ್ರಕೃತಿಯನ್ನು ಅನುಭವಿಸಿದಂತ ವ್ಯಕ್ತಿ. ಆ ಒಂದು ಸೌಂದರ್ಯದ ಪ್ರಕೃತಿಯನ್ನು ಅನುಭವಿಸಿ ನಮಗೂ ಕೂಡ ಏನ್ ಮಾಡ್ತಾರೆ ಅಂತಂದ್ರೆ, ಸ್ವರ್ಗ ಇಲ್ಲೇ ಇದೆ ಮತ್ತೆ ಎಲ್ಲೂ ಇಲ್ಲ ಅಂತ ಪೂಯಮನ ಹೇಳ್ತಾ ಹೋಗ್ಬೇಕಾದ್ರೆ ಭಾಷಣನ ಮಾಡ್ಕೊಳ್ತಾ ಹೋಗ್ತಾರೆ. ಅದಷ್ಟು ಸುಂದರವಾಗಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಅವರು ನಿಸರ್ಗವನ್ನು ಹೋಗ್ತಾರೆ. ಮೇ ಬಿ ನೀವೇನಾದ್ರೂ ನಾವೆಲ್ಸ್ ಓದಿದ್ರೆ, ಇಫ್ ಯು ರೀಡ್ ದ ನಾವೆಲ್ಸ್, ರೀಡ್ ಎನಿ ನಾವೆಲ್ಸ್ ವಿಚ್ ಐ ಥಿಂಕ್ ನೋ ನಾವೆಲ್ ಈಕ್ವಲ್ ಟು ಕುವೆಂಪುಸ್. ಐ ಪರ್ಸನಲಿ ಥಿಂಕ್, ಐ ಡೋಂಟ್ ನೋ ಯುವರ್ ಒಪಿನಿಯನ್. ಯಾಕಂದ್ರೆ ಕುವೆಂಪು ಅವ್ರು ಬರೀಬೇಕಾದ್ರೆ ಒಂದು ಸೆಂಟೆನ್ಸ್ ಅನ್ನು ಹೇಳ್ತಾ ಇರುತ್ತೆ, ಸಿಂಪಲ್ ಅಂತಹ ಸೆಂಟೆನ್ಸ್ ಅನ್ನ. ಆ ಸೆಂಟೆನ್ಸ್ ಅಲ್ಲಿ ಬರ್ಬೇಕಂತಂದ್ರೆ ಅವರು ಇನ್ನೂ ಒಂದು ಪೇಜ್ ಮೇಲೆ ಕವರ್ ಮಾಡ್ತಾರೆ ಅದ್ರ ಬಗ್ಗೆ ವರ್ಣನೆ ಮಾಡೋಕೆ. ನಮಗೊಂದು ವರ್ಡ್ ಬಗ್ಗೆ ಹೇಳ್ಬೇಕಂತಂದ್ರೆ ಭಾಳ ಒಂದು ಎರಡು ಮೂರು ಸೆಂಟೆನ್ಸ್ ಅನ್ನ ಹೇಳ್ತೀವಿ ನಾವು, ಈ ಥರ ಆ ಥರ ಅಂತ. ಬಟ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಪೇಜ್ ಅದ್ರ ಬಗ್ಗೆ, ಒಂದು ವರ್ಡ್ ಕೊಟ್ಟರೆ ಸಾಕು, ಕುವೆಂಪು ಅವರು ಅದ್ರ ಬಗ್ಗೆ ಒಂದು ಬುಕ್ಕನ್ನೇ ಬರ್ತಾ ಇರೋ ಅಂತ ಒಂದು ಕೌಶಲ್ಯವಾಗಿರುವಂತಹ ವ್ಯಕ್ತಿತ್ವ ಯಾರು ಅಂದ್ರೆ ಕುವೆಂಪು ಅವರು. ಯಾಕೆ ನಾನು ನಿಮಗೆ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯು ಹ್ಯಾವ್ ಟು ರೀಡ್ ಅಬೌಟ್ ಇಟ್, ಯು ಹ್ಯಾವ್ ಟು ಫಾಲೋ ಇಮ್, ಬಿಕಾಸ್ ಈಸ್ ಅ ರಿಯಲಿ ಗ್ರೇಟೆಸ್ಟ್ ಪರ್ಸನ್ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಏನಾದ್ರೆ ಕೋಯಿಸ್ ಅವರು ಹೇಳ್ಕೊಡ್ತಾರೆ ಅಂದ್ರೆ, ಹೆವೆನ್ ಇಫ್ ಯು ಆರ್ ನಾಟ್ ಹಿಯರ್ ಆನ್ ಅರ್ತ್ ವೇರ್ ಇಸ್ ಕುಡ್ ಯು ಬಿ. ನೋಡ್ರಿ ಎಷ್ಟು ಕೊಟ್ಟಿದ್ದಾರೆ ಅವರು, ಹೆವೆನ್ ಓ ಸ್ವರ್ಗವೇ, ಇಫ್ ಯು ಆರ್ ನಾಟ್ ಹಿಯರ್ ಆನ್ ಅರ್ತ್, ನಿಮಗೆ ಭೂಮಿ ಮೇಲೆ ಇರಿತಾನ್ ಇರದೇ ಇದ್ರೆ, ವೇರ್ ಇಸ್ ಸಾರಿ ಹೆವೆನ್ ಇಫ್ ಯು ಆರ್ ನಾಟ್ ಹಿಯರ್ ಆನ್ ಅರ್ತ್ ವೇರ್ ಎಲ್ಸ್ ಯು ಕುಡ್ ಬಿ. ಮೈ ಡಿಯರ್ ಹೆವೆನ್, ಇಫ್ ಯು ಆರ್ ನಾಟ್ ಹಿಯರ್ ಆನ್ ದ ಅರ್ತ್ ವೇರ್ ಎಲ್ಸ್ ಯು ಕುಡ್ ಬಿ. ನೀನ್ ಒಂದ್ ವೇಳೆ ಈ ಭೂಮಿ ಮೇಲೆ ಇರದೇ ಇದ್ರ ಏನ್ ಅನ್ನಿಸ್ತಾನೆ, ಸಾರಿ ಸಾರಿ ಈ ಭೂಮಿ ಮೇಲೆ ಅದೇ ಮತ್ತೆ ನೀನ್ ಎಲ್ಲಿ ಇರೋಕೆ ಇಷ್ಟಪಡ್ತೀಯಾ ಅಂತ. ಒಂದ್ ವೇಳೆ ಭೂಮಿ ಮೇಲೆ ಇಲ್ಲಾದ್ರೆ ನೀನ್ ಇನ್ ಎಲ್ಲಿ ಇಷ್ಟಪಡ್ತೀಯ ಇರೋಕೆ ಅಂತ ಅಂದ್ರೆ, ಈ ಭೂಮಿ ಮೇಲೆ ಇರುವಂತಹ ಸ್ವರ್ಗ ಏನಪ್ಪ ಅಂದ್ರೆ, ಸ್ವರ್ಗನೇ ಸ್ವರ್ಗಕ್ಕೆ ಕ್ವಶನ್ ಮಾಡ್ತಾರೆ ಅವರು. ಓ ಸ್ವರ್ಗವೇ, ಈ ಭೂಮಿ ಮೇಲೆ ಇರ್ಲಾದ್ರೆ ಮತ್ತೆ ನೀನ್ ಎಲ್ಲಿ ಇರೋಕೆ ಇಷ್ಟಪಡ್ತೀಯಾ ಅಂತ. ಆ ಸ್ವರ್ಗಕ್ಕೆ ಕ್ವಶನ್ ಮಾಡುವಂತಹ ವ್ಯಕ್ತಿ ಆ ಸ್ವರ್ಗವನ್ನು ತಾವು ಎಲ್ಲಿ ಕ್ರಿಯೇಟ್ ಮಾಡ್ಕೊಳ್ತಾರೆ ಅಂತಂದ್ರೆ, ಸಿ ದ ಪರ್ಸನ್ ಹೌ ಹೀಸ್. ನಾವು ಇವಾಗ ಸ್ವರ್ಗದ ಬೆಲ್ ಹಾಕ್ತೀವಿ, ಅವರು ಸ್ವರ್ಗಕ್ಕೆ ಕ್ವಶನ್ ಮಾಡಿ ಸ್ವರ್ಗವನ್ನೇ ತಮ್ಮ ಸ್ಥಳದಲ್ಲಿ ತರಿಸ್ಕೊಂಡಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ಕುವೆಂಪು ಅಂತ ನಾವು ಹೇಳ್ಬೋದು. ಹೌದಲ್ವಾ? ಇಫ್ ವಿ ಅವರ್ ಸೆಲ್ಸ್ ಕೆನ್ ಆಫ್ ಬಿ ಗಾಡ್ಸ್ ದೆನ್ ದೇರ್ ಕ್ಯಾನ್ ಬಿ ನೋ ಗಾಡ್ಸ್. ಅವ್ರು ಅಂತಾರೆ, ನಮ್ಮಷ್ಟು ನಾವೇ ದೇವರು ಅನ್ಕೊಳ್ಳಿಲ್ಲ ಅಂತಂದ್ರೆ ಇಲ್ಲಿ ಎಲ್ಲಿ ದೇವರನೇ ಇಲ್ಲ, ದೇವ್ರು ಇಲ್ವೇ ಇಲ್ಲ ಅಂತ ಹೇಳ್ತಾರೆ. ಕುವೆಂಪು ನಾವೇ ದೇವರಿಲ್ಲಿ, ನಾವೇನ್ ಮಾಡ್ತೀವಿ ಅದೇ ದೇವರದ್ದು. ನಾವೇನ್ ಮಾಡ್ತೀವಿ, ನಮ್ಮ ಮನಸ್ಸಿಟ್ಟು ಒಂದು ಕಾರ್ಯವನ್ನ ಪೂರ್ತಿಯಾಗಿ ಶುದ್ಧಿಯಾಗಿ ಚೆನ್ನಾಗಿ ನಾವೇ ದೇವರಂತ ಮಾಡ್ಕೊಂಡ್ರೆ ಆ ಕಾರ್ಯ ಪೂರ್ಣವಾಗುತ್ತೆ. ನಾವೇನ್ ಅನ್ಕೊಳ್ತೀವಿ ಅದೇ ಆಗುತ್ತೆ. ಸೊ ನಾವೇ ದೇವರು ಅಂತ ಅನ್ಕೊಳ್ತೇ ಇದ್ರೆ ಮತ್ತೆ ಎಲ್ಲಿ ದೇವರಿದ್ದಾರೆ ಅಂತ ಒಂದು ಕ್ವಶನ್ ಅನ್ನು ಅವ್ರು ಹಾಕ್ತಾರೆ. ಆಲ್ವೇಸ್ ಹಿಯರ್ಸ್ ಇಟ್ ಪಾಸಿಟಿವ್ ಕೈಂಡ್ ಆಫ್ ಆಟಿಟ್ಯೂಡ್, ಆಲ್ವೇಸ್ ಹಿಯರ್ಸ್ ಇಟ್ ನಾವು ನಮ್ಮದು ಅಂತ ಅನ್ಕೊಂಡು ನಾವು ಎಲ್ಲದರಲ್ಲೂ ಇದ್ದೀವಿ, ನಾವು ಒಳ್ಳೆಯವರು, ಹಾ ನಾವು ಎಲ್ಲಿ ಸರೌಂಡಿಂಗ್ ಇದೆಯೋ ಅದನ್ನು ಸ್ವರ್ಗನೇ ಅಂತ ಈ ಥರದ್ದು. ಮತ್ತೆ ಕುವೆಂಪು ಅವರು ಹುಟ್ಟಿದ ಸ್ಥಳ, ಅವರಿರುವಂತಹ ಆ ಊರು, ಅದನ್ನೆಲ್ಲ ನೋಡಿದ್ರೆ ಆ ಕುವೆಂಪು ಅವರ ಬಂದಿದ್ದ ನೇಚರ್, ಅವರು ಹುಟ್ಟಿದಾಗಿಂದ ಬಂದಿರುವಂಥದ್ದು ಅದು ಯಾವುದು ಎಲ್ಲರಿಗೂ ಬರ್ತಿತ್ತು ಅಂತ ಒಂದು ನಿಸರ್ಗದಲ್ಲಿ ಏನ್ ಮಾಡ್ತಾರೆ ಅವರು ಬೆಳೆದಂತವರು. ಬಹುಶಃ ಅವ್ರ ಕವಿಯಾಗಿದ್ದಕ್ಕು ಆ ನಿಸರ್ಗದ ಕಾರಣ ಕೂಡ ಆಗಿರ್ಬೋದು ಅಂತ ನಾನು ಅನ್ಕೊಂತೀನಿ. ಸೊ ಅದಕ್ಕೆ ಹೇಳ್ತಾರೆ ಅವರು, ನಮ್ಮೊಳಗೆ ನಾವೇ ದೇವರು, ನಾವೇ ದೇವರು ಅಂತ ಅನ್ಕೊಳ್ಳಿಕ್ಕಂದ್ರೆ ಮತ್ತೆ ಎಲ್ಲಿ ಇರ್ತಾನೆ ದೇವರು ಅಂತ, ದೇವರು ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇಫ್ ವಿ ಅಬ್ಸರ್ವ್ ಆರ್ ನಾಟ್ ಹೆವನ್ಲಿ ನಮ್ಸ್ ದ ನಮ್ಸ್ ಆರ್ ನಾಟ್ ಎಲ್ಸ್ವೇರ್, ನಾವೇ ಅಪ್ಸರ್ಯರು ಅಂತ ಅನ್ಕೊಳ್ತಾ ಇದ್ರೆ ಮತ್ತೆ ಅಪ್ಸರ್ಯರು ಹೇಳಿರ್ತಾರೆ. ನಾವೇ ಏಂಜಲ್ಸ್, ವಿ ರಿಯಲಿ ಕ್ರಿಯೇಟ್ ಒನ್ ಡ್ರೀಮ್. ಇಫ್ ಯು ಗೆಟ್ ಎ ಡ್ರೀಮ್ ದೆನ್ ದೇರ್ ಇಸ್ ಎ ಏಂಜಲ್, ದೇರ್ ಇಸ್ ಅ ಹೆವನ್, ಶಿ ಗೆಟ್ ಎಂಟರ್ ಟು ದ ಹೆವನ್. ವೆನ್ ಶಿ ಗೆಟ್ ಎಂಟರ್ ಟು ದ ಹೆವನ್ ದೇರ್ ಆರ್ ಸಮ್ ಫ್ಲವರ್ಸ್. ಈ ಥರದ ಒಂದು ಇಮ್ಯಾಜಿನೇಷನ್ ಕಥೆಗಳನ್ನು ಕನಸಲ್ಲಿ ಕಾಣ್ತೀವಿ, ನೋಡ್ತಾ ಇರ್ತೀವಿ. ಬಟ್ ಯಾವಾಗಲೂ ನಾವೆಂತ ಅನ್ಕೊಂಡಿರ್ತೀವ ಅನ್ಕೊಂಡೇ ಇರೋದಿಲ್ಲ. ಬಟ್ ಯಾವಾಗ ಕುವೆಂಪುವನ್ನು ನೋಡ್ತೀವಲ್ಲ, ಅವ್ರು ಯಾವಾಗ ಅವರ ಬಗ್ಗೆ ಓದ್ತೀವಲ್ಲ, ಅವ್ರು ಬರೆದಂತಹ ಕವನಗಳ ಬಗ್ಗೆ ತಿಳ್ಕೊಳ್ತೀವಲ್ಲ, ಅವಾಗ ನಾವು ನಾವೇ ಅಂತ ಏನು ಮಾಡ್ಬೋದು ಅಂತಂದರೆ ತಿಳ್ಕೊಳ್ತೀವಿ. ನಾವೆಲ್ಲ ಅನ್ಕೊಳ್ತೀವಿ ನಾವೇ ಅದು ಅಂತ ಅನ್ಬೇಕು ಅಂತ ಈ ಥರದ ಒಂದು ನೋಡೋದು ಯಾವಾಗಪ್ಪ ಅಂದರೆ ಕುವೆಂಪು ಅವರ ಬಗ್ಗೆ ಓದಿದಾಗ ಮಾತ್ರ. ಐ ಜಸ್ಟ್ ಎಕ್ಸ್ಪ್ಲೈನ್ ಟು ಪ್ಯಾರಾಗ್ರಾಫ್ಸ್ ಹಿಯರ್ ಇನ್ ದ ನೆಕ್ಸ್ಟ್ ವಿಡಿಯೋ. ಐ ವಿಲ್ ಎಕ್ಸ್ಪ್ಲೈನ್ ದ ಟು ಪ್ಯಾರಾಗ್ರಾಫ್ಸ್. ಜಸ್ಟ್ ಇಫ್ ಯು ಗೆಟ್ ಎನಿ ಕ್ವೆಶನ್ಸ್ ಆನ್ ದಿಸ್ ಆಸ್ಕ್ ಮೀ, ಐ ವಿಲ್ ಆನ್ಸರ್.
whatever I say, just follow that. If you get any doubts, if you find any mistakes, if you find any problems, just ask me. I have that answer.